ಜೈಲಲ್ಲಿರುವಂತಹ ನಟ ದರ್ಶನ್ ಅನ್ನ ಭೇಟಿ ಮಾಡೋದಕ್ಕೆ ನಟರು ಬರ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯ ಸಿಬ್ಬಂದಿ ಈ ವೇಳೆ ಕಳ್ಳಾಟ ಮಾಡ್ತಿದ್ದಾರೆ. ದರ್ಶನ್ ಭೇಟಿಗೆ ಕಾರಲ್ಲಿ ಕರೆದೊಯ್ಯೋದಕ್ಕೆ ಪೊಲೀಸರ ಯತ್ನ. ನಿನ್ನೆ ದರ್ಶನ್ ಭೇಟಿಗಾಗಿ ನಟ ಲವ್ಲಿ ಸ್ಟಾರ್ ಪ್ರೇಮ್ ಬಂದಿದ್ರು. ಲವ್ಲಿ ಸ್ಟಾರ್ ಪ್ರೇಮ್ ಜೊತೆ ಇನ್ನೊಬ್ಬ ನಿರ್ದೇಶಕ ಸಹ ಬಂದಿದ್ರು. ಇಬ್ಬರನ್ನು ತಪಾಸಣೆ ಮಾಡದೆ ಒಳಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಟಿಂಟೆಡ್ ಗ್ಲಾಸ್ ಇರುವಂತಹ ಕಾರನ್ನ ಬಳಸಿ ಪೊಲೀಸರ ಕಳ್ಳಾಟ ಇದೆ. ಟಿಂಟೆಡ್ ಕಾರ್ನಲ್ಲಿ ದರ್ಶನ್ ಅನ್ನ ಭೇಟಿಯಾಗೋದಕ್ಕೆ ನಟರನ್ನ ಕರೆದುಕೊಂಡು ಹೋಗಿದ್ದಾರೆ ಜೈಲು ಸಿಬ್ಬಂದಿ. ಪತ್ನಿ ವಿಜಯಲಕ್ಷ್ಮಿ ಹಾಗೆ ದರ್ಶನ್ ಪುತ್ರನನ್ನ ಸಹ ಟಿಂಟೆಡ್ ಕಾರ್ನಲ್ಲೇ ಕರೆದೊಯ್ದಿದ್ರು ಸಿಬ್ಬಂದಿ. ಈಗ ನಟರನ್ನ ಸಹ ತಪಾಸಣೆನೂ ಮಾಡದೆ ಟಿಂಟೆಡ್ ಗ್ಲಾಸ್ ಇರುವಂತಹ ಕಾರ್ನಲ್ಲಿ ಕರೆದುಕೊಂಡು ಹೋಗಿದ್ದಾರೆ. ನಟ ಪ್ರೇಮ್ ರನ್ನ ಕಾರಲ್ಲಿ ಕರೆದೊಯ್ದು ದರ್ಶನ್ ಭೇಟಿಗೆ ಯತ್ನ ಮಾಡಿದ್ದಾರೆ. ಜೈಲಿನ ಅಧಿಕಾರಿಗಳು ಭೇಟಿ ಮಾಡೋದಕ್ಕೆ ಅವಕಾಶ ನೀಡಿಲ್ಲ. ಹೀಗಾಗಿ ವಾಪಸ್ ಬಂದಿದ್ದಾರೆ ಪ್ರೇಮ್. ದರ್ಶನ್ ಭೇಟಿ ಸಾಧ್ಯವಾಗದ ಹಿನ್ನೆಲೆಯಲ್ಲಿ ವಾಪಸ್ ಆಗಿದ್ದಾರೆ ಪ್ರೇಮ್. ಕೊನೆಯ ಹಂತದವರೆಗೂ ಸಹ ಭೇಟಿ ಮಾಡೋದಕ್ಕೆ ಯತ್ನ ಮಾಡಿದ್ರು, ಆದ್ರೆ ಅಧಿಕಾರಿಗಳು ಅವಕಾಶ ಮಾಡಿಕೊಡ್ಲಿಲ್ಲ. ಜೈಲು ಚೆಕ್ ಪೋಸ್ಟ್ ಬಳಿ ಮಾಧ್ಯಮದ ಕಣ್ತಪ್ಪಿಸಿ ಒಳ ಹೋಗುವಂತಹ ಯತ್ನ ಸಹ ಆಯ್ತು, ಆದ್ರೆ ಜೈಲಿನ ಅಧಿಕಾರಿಗಳು ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಹೋಗಿ ಭೇಟಿ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಆದ್ರೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯ ಸಿಬ್ಬಂದಿ ಕಳ್ಳಾಟ ಮಾಡ್ತಾ ಇದ್ದಾರೆ. ದರ್ಶನ್ ಭೇಟಿ ಆಗೋದಕ್ಕೆ ನಟರು ಬಂದಂತಹ ಸಂದರ್ಭದಲ್ಲಿ ಟಿಂಟೆಡ್ ಗ್ಲಾಸ್ ಇರುವಂತಹ ಕಾರನ್ನ ಬಳಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಜೊತೆಗೆ ತಪಾಸಣೆ ಸಹ ಆಗ್ತಾ ಇಲ್ಲ. ಯಾರೇ ಮೀಟ್ ಮಾಡೋದಕ್ಕೆ ಬಂದಂತಹ ಸಂದರ್ಭದಲ್ಲೂ ಸಹ ತಪಾಸಣೆ ಆಗಬೇಕು, ಆದ್ರೆ ಈ ಕೇಸ್ನಲ್ಲಿ ಹಾಗಿಲ್ಲ. ದರ್ಶನ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ಅವರನ್ನು ತಪಾಸಣೆ ಮಾಡದೆ ಹಾಗೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಆದ್ರೆ ಜೈಲು ಅಧಿಕಾರಿಗಳು ದರ್ಶನ್ ಅವರನ್ನ ಭೇಟಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ನಟ ಪ್ರೇಮ್ಗೆ. ಹೀಗಾಗಿ ತುಂಬಾ ಹೊತ್ತು ಕಾದಿದ್ದಾರೆ, ಪ್ರಯತ್ನ ಪಟ್ಟಿದ್ದಾರೆ, ಆದ್ರೆ ಸಾಧ್ಯ ಆಗಿಲ್ಲ. ವಾಪಸ್ ಬಂದಿದ್ದಾರೆ ಪ್ರೇಮ್. ಜೈಲಿನಲ್ಲಿರುವಂತಹ ನಟ ದರ್ಶನ್ ಅನ್ನ ಭೇಟಿ ಆಗೋದಕ್ಕೆ ಬರ್ತಾ ಇರುವಂತಹ ನಟರಿಗೆ ಜೊತೆಗೆ ಮತ್ತೊಬ್ರು ನಿರ್ದೇಶಕರು ಸಹ ಹೋದಂತಹ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಟಿಂಟೆಡ್ ಗ್ಲಾಸ್ ಇರುವಂತಹ ಕಾರನ್ನ ಬಳಸಿ ಅವರನ್ನ ಒಳಗಡೆ ಕರ್ಕೊಂಡು ಹೋಗುವಂತಹ, ಜೈಲಿನ ಒಳಗೆ ಕರ್ಕೊಂಡು ಹೋಗುವಂತಹ ಕೆಲಸಗಳು ಆಗ್ತಾ ಇದೆ. ಆದ್ರೆ ಅಲ್ಲಿನ ಅಧಿಕಾರಿಗಳು ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ದರ್ಶನ್ನ ಮೀಟ್ ಮಾಡೋದಕ್ಕೆ ಒಳಗೆ ಹೋಗೋದು ಹೋಗ್ತಾರೆ, ಆದ್ರೆ ಅಲ್ಲಿ ದರ್ಶನ್ನ ಮೀಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅವಕಾಶ ಮಾಡಿಕೊಡ್ತಾ ಇಲ್ಲ ಅಲ್ಲಿನ ಅಧಿಕಾರಿಗಳು. ಆದ್ರೆ ಪರಪ್ಪನ ಅಗ್ರಹಾರ ಜೈಲೊಳಗೆ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಜೈಲು ಸಿಬ್ಬಂದಿ ಇದಾರಲ್ಲ, ಅವ್ರು ಕಳ್ಳಾಟ ಮಾಡ್ತಿದ್ದಾರೆ. ದರ್ಶನ್ ಭೇಟಿಗೆ ಕಾರ್ನಲ್ಲಿ ಕರೆದೊಯ್ಯಲಾಗ್ತಾ ಇದೆ, ಆದ್ರೆ ಅಧಿಕಾರಿಗಳು ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಹೀಗಾಗಿ ಪ್ರೇಮ್ ವಾಪಸ್ ಬಂದಿದ್ದಾರೆ. ನಿನ್ನೆ ಭೇಟಿ ಆಗೋದಕ್ಕೆ ಸ್ಟಾರ್ ಪ್ರೇಮ್ ಮುಂದಾದಂತಹ ಸಂದರ್ಭದಲ್ಲಿ ಈ ರೀತಿ ಘಟನೆ ಆಗಿದೆ. ಎಸಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಸಿಬ್ಬಂದಿ ಕಳ್ಳಾಟ ಮಾಡ್ತಾ ಇದ್ದಾರೆ ಅನ್ನೋದು ಪ್ರೂವ್ ಆಗ್ತಾ ಇರುವಂತದ್ದು. ಟಿಂಟೆಡ್ ಗ್ಲಾಸ್ ಇರುವಂತಹ ವಾಹನಗಳಲ್ಲಿ ನಟರನ್ನ ಕರ್ಕೊಂಡು ಹೋಗಿ ದರ್ಶನ್ನ ಮೀಟ್ ಮಾಡಿಸುವಂತಹ ಪ್ರಯತ್ನ ಆಗ್ತಾ ಇದೆ. ಅಧಿಕಾರಿಗಳು ಅದನ್ನ ತಡಿತಾ ಇದ್ದಾರೆ. ಏನಾಗ್ತಾ ಇದೆ ಹಾಗಾದ್ರಲ್ಲಿ? ಖಂಡಿತವಾಗ್ಲು ಏನು ದರ್ಶನ್ ಅವರನ್ನ ನೋಡೋದಕ್ಕೆ ಬರ್ತಿದ್ದಾರೆ ಎಲ್ಲರನ್ನು ಕೂಡ. ಇವರು ಏನು ನೇರವಾಗಿ ಅವರ ಕಾರ್ಯಗಳಲ್ಲೇ ಬಂದಾಗ ಪೊಲೀಸ್ ವಾಹನಗಳಲ್ಲಿ ಕರ್ಕೊಂಡು ಹೋಗಿದ್ದಾನೆ ದರ್ಶನ್ ಅವರನ್ನ ಭೇಟಿ ಮಾಡ್ತಾ ಇರ್ತಕ್ಕಂತಹದ್ದು. ಈಗಾಗ್ಲೇನೆ ಏನು ನಿನ್ನೆ ನೆನಪಿನಲ್ಲಿ ಪ್ರೇಮ್ ಆಗಿಯೇ ತರುಣ್ ಸುದೀರ್ ನಿರ್ದೇಶಕರು ಇವರಿಬ್ರು ಬಂದಿದ್ದಾರೆ. ಆದ್ರೆ ಮಾಧ್ಯಮಗಳನ್ನ ಕಣ್ತಪ್ಪಿ ಕರೆದೊಯ್ಯುವಂತ ಔಚಿತ್ಯ ಏನಿದೆ, ಜೊತೆಗೆ ಅವರು ಅವ್ರ ಸ್ನೇಹಿತರನ್ನ ಬಂದು ನೋಡೋದಕ್ಕೆ ಬಂದಂತ ಸಂದರ್ಭ ನೇರವಾಗಿ ಹೋಗಿದ್ದೇನೆ ನೋಡ್ಬಿಟ್ಟು ಬರ್ಬೋದು. ಆದ್ರೆ ಹೀಗೆ ಹಿಪ್ಪಾಗಿಲಿನಿಂದ ಕರೆದುಕೊಂಡು ಹೋಗಿದ್ದೇನೆ ನೋಡುವಂತದ್ದು ಅದೊಂಥರ ಔಚಿತ್ಯನು. ಮತ್ತು ಇದು ಒಂದು ರೀತಿಯಾಗಿ ಜನಸಾಮಾನ್ಯರಿಗೆ ಒಂದು ಬೇರೆಯವರಿಗೆ ಇದನ್ನು ಏನು ವಿಐಪಿ ಟ್ರೀಟ್ಮೆಂಟ್ ಅಲ್ಲಿ ಇರುವಂತದ್ದು ಇದು ಸ್ಪಷ್ಟ ಗೊತ್ತಾಗ್ತದೆ. ಇದು ಏನು ಪರಪ್ನಗರ ಪೊಲೀಸ್ ಠಾಣೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಮತ್ತು ಪರಪ್ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿ ಈ ರೀತಿ. ಥ್ಯಾಂಕ್ ಯು ಮಂಜು, ನಿಮ್ಮೆಲ್ಲ ಡೀಟೇಲ್ಸ್ ಗಾಗಿ. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.